ಹುಕ್ಕೇರಿ ಅರ್ಬನ್ ಕೋಆಪ್ ಬ್ಯಾಂಕ್ ಲಿಮಿಟೆಡ್ ಹುಕ್ಕೇರಿ ಶಾಖೆಯಲ್ಲಿ ವಾರ್ಷಿಕ ವರದಿ ಸಭೆ ಪತ್ರಿಕಾಗೋಷ್ಠಿ ಕರೆಯಲಾಗಿತ್ತು. ಸಭೆಯಲ್ಲಿ ಮಾತನಾಡಿದ ಬ್ಯಾಂಕಿನ ಅಧ್ಯಕ್ಷ ಚಂದ್ರಶೇಖರ್ ಪಾಟೀಲ್ ಮಾತನಾಡಿ, ಕೊರೋನಾ ಹೊಡೆತದ ನಡುವೆಯೂ ನಮ್ಮ ಸಂಸ್ಥೆ ಪ್ರಗತಿಯಲ್ಲಿ ಸಾಗಿದೆ. ಕಳೆದ ವರ್ಷಕ್ಕಿಂತಲೂ ಅಧಿಕ ಲಾಭ ಗಳಿಸಿದೆ. ನಮ್ಮ ಬ್ಯಾಂಕಿನ ದಿಗ್ದರ್ಶಕ ಮಂಡಳಿ ಮತ್ತು ಸಿಬ್ಬಂದಿಯ ಶ್ರಮದ ಪ್ರಯುಕ್ತ ಸಂಸ್ಥೆ ಮುನ್ನುಗ್ಗುತ್ತಿದೆ. ಇನ್ನು ಹೆಚ್ಚಿನ ಪ್ರಗತಿಯಲ್ಲಿ ಮುನ್ನುಗ್ಗಿ ಬರುವ ದಿನಗಳಲ್ಲಿ 100 ಕೋಟಿ ಠೇವಣಿ ತಲುಪುವ ಗುರಿ ಬ್ಯಾಂಕ್ ಹೊಂದಿದೆ. ಈ ವರ್ಷ ವಾರ್ಷಿಕ ಮಹಾಸಭೆಯನ್ನು ದಿನಾಂಕ 29/9/2021 ಕೋವಿಡ್ ನಿಯಮಾವಳಿ ಸರ್ಕಾರದ ಆದೇಶದ ಪ್ರಕಾರ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ವಾರ್ಷಿಕ ಸಭೆ ನಡೆಸಲಾಗುವುದು ಎಂದರು. ಐತಿಹಾಸಿಕ ಬ್ಯಾಂಕ್, ಯಾಕಂದ್ರೆ 1928ರಲ್ಲಿ ಪ್ರಾರಂಭವಾದ ಬ್ಯಾಂಕ್, ಇನ್ನು ಕೆಲವೇ ವರ್ಷಗಳಲ್ಲಿ ಶತಮಾನೋತ್ಸವ ಅಂತ ನಾವು ದಾಪಕಾಲ ಹಾಕಿದ್ದೀವಿ. ಈಗಿನ ದಿಗ್ದರ್ಶಕ ಮಂಡಳಿ ಇರ್ಬೋದು, ನಮ್ಮ ಅಧ್ಯಕ್ಷರ ಉಪಾಧ್ಯಕ್ಷರ ಮತ್ತು ಸಿಬ್ಬಂದಿ ಎಲ್ಲರೂ ಕೂಡ್ಕೊಂಡು ಅದು ಬ್ಯಾಂಕ್ ಒಂದು ಉತ್ತಮ ಪ್ರಗತಿಯತ್ತ ಸಾಧಿಸಿದೆ ಅಂತ ಹೇಳೋಕೆ ನನಗೆ ಭಾಳ ಹೆಮ್ಮೆ ಅನ್ನಿಸ್ತೈತಿ. ಇದೇ ರೀತಿ ಈಗಾಗಲೇ 3 ಬ್ರ್ಯಾಂಚ್ಗಳನ್ನ ನಾವು ಮಾಡಿದ್ದೀವಿ. ಇನ್ನು ಕೆಲವೇ ವರ್ಷಗಳಲ್ಲಿ ಇನ್ನೂ ಹೆಚ್ಚಿನ ಬ್ರ್ಯಾಂಚ್ಗಳನ್ನ ಮಾಡಬೇಕು, ಗ್ರಾಹಕರಿಗೆ ಉತ್ತಮ ಸೌಲಭ್ಯ ನೀಡಬೇಕು. ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ನೊಂದಿಗೆ ನಾವು ಪೈಪೋಟಿ ನೀಡಾಕಿದ್ದೇವೆ. ಯಾಕಂದ್ರೆ ಇವತ್ತು ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲೂ ಒಂದು ಹಣಕಾಸಿನ ವ್ಯವಸ್ಥೆ ನಮ್ಮಷ್ಟು ಸೇವೆ ಇಲ್ಲ ಅಂತ ಹೇಳಿಕ್ಕೆ ನಂಗೆ ಭಾಳ ಹೆಮ್ಮೆ ಅನಿಸ್ತೀವಿ. ಆ ನಿಟ್ಟಿನಲ್ಲಿ ನಮ್ಮ ಸಿಬ್ಬಂದಿ ಅವರೆಲ್ಲ ಕೊಡ್ಕೊಂಡು ಒಳ್ಳೆಯ ಒಂದು ಸೇವೆ ನೀಡಾತೇವೆ. ತಮ್ಮೆಲ್ಲರ ಸಹಕಾರ, ಇದೇ ರೀತಿ ಗ್ರಾಹಕರ ಠೇವುದಾರ ಸಹಕಾರ ಇಲ್ಲಂತ ಹೇಳ್ಕೋತಾ ನನ್ನ ಮಾತಿಗೆ ಇದೆ ಹೇಳ್ತೀನಿ. ಜಯಂತ್ ಜಯಕರ್. ಬ್ಯಾಂಕ್ ನಿರ್ದೇಶಕ ವಿಜಯ್ ರೌದಿ ಮಾತನಾಡಿ, 1928ರಲ್ಲಿ ಪ್ರಾರಂಭವಾದ ಐತಿಹಾಸಿಕ ಬ್ಯಾಂಕ್ ಕೆಲವೇ ವರ್ಷಗಳಲ್ಲಿ ಶತಮಾನೋತ್ಸವದತ್ತ ನಾವು ದಾಪುಗಾಲು ಹಾಕುತ್ತಿದ್ದೇವೆ. ಈಗಾಗಲೇ ಸುಮಾರು 3 ಶಾಖೆಗಳನ್ನು ಅರ್ಬನ್ ಬ್ಯಾಂಕ್ ಹೊಂದಿದೆ. ಬರುವ ದಿನಗಳಲ್ಲಿ ಹೆಚ್ಚಿನ ಶಾಖೆಗಳನ್ನು ತೆರೆಯುವ ಮೂಲಕ ಗ್ರಾಹಕರಿಗೆ ಉತ್ತಮ ಸೌಲಭ್ಯ ಒದಗಿಸುವುದಾಗಿ ಹೇಳಿದರು. ಹುಕ್ಕೇರಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಹುಕ್ಕೇರಿ, ಇದರ 93ನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಈ ಬರುವ 29 ತಾರೀಕು ಬುಧವಾರ ಮಧ್ಯಾಹ್ನ ವರ್ಚುವಲ್ ಮುಖಾಂತರ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಇಟ್ಕೊಂಡಿವಿ. ಬ್ಯಾಂಕ್ ಇಂಥ ಕೋವಿಡ್ ಮಹಾಮಾರಿಯಿಂದ ಸಾಕಷ್ಟು ಈಗ ಜಗತ್ತಿನಾಗೆಲ್ಲ ಫೈನಾನ್ಷಿಯಲ್ ಇದು ಕ್ರೈಸಿಸ್ ಇದ್ರೂ ನಮ್ಮ ಬ್ಯಾಂಕ್ ಪ್ರಗತಿಯ ಚಲೋ ಆಗತೈತಿ. ಹೋದ ವರ್ಷಕ್ಕಿಂತನೂ ಈ ವರ್ಷ ಬ್ಯಾಂಕ್ ನಮಗೆ 21 ಲಕ್ಷ ರೂಪಾಯಿ ಹೆಚ್ಚಿಗೆ ಲಾಭ ಆಗೈತಿ. ಅಂದರೆ ಟೋಟಲ್ 67.5 ಲಕ್ಷ ರೂಪಾಯಿ ಲಾಭ ಆಗೈತ್ರಿ. ನಮ್ಮ ಡಿಪಾಸಿಟು ಹೆಚ್ಚಾಗೈತಿ ಹೋದ ವರ್ಷಕ್ಕಿಂತನೂ 5 ಕೋಟಿ. ಬ್ಯಾಂಕ್ ಪ್ರಗತಿ ಅಂತ ನಡೆದೈತಿ. ನಮ್ಮ ಬ್ಯಾಂಕ್ ಸಿಬ್ಬಂದಿ, ನಿರ್ದೇಶಕ ದಿಗ್ದರ್ಶಕ ಮಂಡಳಿ ಮತ್ತು ನಮ್ಮ ಗ್ರಾಹಕರು ಎಲ್ಲ ಮೆಂಬರ್ರೆ ಎಲ್ಲ ಸಾರ್ವಜನಿಕರ ಪ್ರೇಸದವರು ಮಾಧ್ಯಮ ಮಿತ್ರರು ಎಲ್ಲರೂ ಸಹಕಾರದಿಂದ ಬ್ಯಾಂಕ್ ಪ್ರಗತಿ ಅಂತ ನಡೆದೈತಿ. ಇನ್ನೂ ಹೆಚ್ಚು ಪ್ರಗತಿ ಮಾಡಿ 100 ಕ್ರೋರ್ ಡಿಪಾಸಿಟ್ ರೀಚ್ ಆಗಬೇಕು. ನಮ್ಮ ಸೆಂಟನರಿ ಕಾರ್ಯಕ್ರಮದ ಒಳಗೆ ಅಷ್ಟರೊಳಗೆ ರೀಚ್ ಆಗಬೇಕು. ಬಟ್ ಇತ್ರಾಗ ಲೈನ್ದಾಗ ಬ್ಯಾಂಕ್ ತರಬೇಕು, ಬ್ಯಾಂಕ್ ಅಭಿವೃದ್ಧಿ ಮಾಡಬೇಕು. ಇನ್ನೂ ಒಂದು 4-5 ಬ್ರ್ಯಾಂಚ್ ಮಾಡಬೇಕಂತ ಹೇಳಿ ಇಷ್ಟ ಇಟ್ಕೊಂಡು ಆ ಗುರಿಗಳಿಗೆ ಮುನ್ನಡೆಯತ್ತು. ಅದಕ್ಕೆಲ್ಲರದು ತಮ್ಮದು ಸಹಕಾರ ಇರಲಿ, ಜನತೆ ಇರಲಿ. ಜೈ ಹಿಂದ್, ಜೈ ಸಹಕಾರ. ಸಭೆಯಲ್ಲಿ ಬ್ಯಾಂಕಿನ ನಿರ್ದೇಶಕ ಮಂಡಳಿಗಳಾದ ಗುರುಲಿಂಗಪ್ಪ ಗಂಧ, ವಿಜಯಕುಮಾರ್ ರವದಿ, ಸೋಮಶೇಖರ್ ಪಟ್ಟಣಶೆಟ್ಟಿ, ರಾಜು ಬಾಗಲಕೋಟಿ, ಬ್ಯಾಂಕ್ನ ಪ್ರಧಾನ ವ್ಯವಸ್ಥಾಪಕಿ ಆಶಾ ಕೋಟಿವಾಲೆ, ವ್ಯವಸ್ಥಾಪಕ ಕೆಎ ಬಂದಾಯಿ, ಹಿರಿಯ ಸಹಾಯಕ ಅನಿಲ್ ಮುನ್ನೋಳಿ ಸೇರಿದಂತೆ ಬ್ಯಾಂಕಿನ ಸಿಬ್ಬಂದಿ ಉಪಸ್ಥಿತರಿದ್ದರು.